ಹೊಲಕ್ಕೆ ಹೋಗೋದು ಇದ ಒಂದು ದಾರಿಪ್ಪ ನಮ್ದು. ಇದ್ರಾಗ ಇಳಿದ್ರಿ ಮರ್ಯ ನಂದು ಹೆಂಗ ಜೀವನ ನನಗ ನಾ ಹೇಳ್ತೇನ್ರಿಪ್ಪ ನಿಮ್ಮನೆ ಹೆಂಗ ಅಯ್ಯೋ ನಿಮ್ಮನೆ ಹೆಂಗ ಇಳಿಸುದ್ರಿ ಏನ್ ಪ್ಲಾನ್ ಮಾಡ್ತಾನೆ ಹಿಡ್ಕೋರಿ. ಹಾ ರೀ ಹೇಳ್ರಿ ನೋಡ್ರಿ ಎಲ್ಲಾ ಹೇಳಿರಿ ಬಿದ್ದಿ ಗಿದ್ದಿ ಅನ್ಸತೈತಿ. ಅಯ್ಯಪ್ಪ ಅದ್ರ ಹೇಳಿರಿಪ್ಪ ನಿಮ್ಮ ಹೊಲ ಒಳ್ಳೆ ಸರ್ವಿಸ್ ಮಾಡಕ್ ಬಂದ್ರಿಪ್ಪ. ಅಯ್ಯಪ್ಪ ಅಯ್ಯಪ್ಪ ಹೆಂಗ್ ಇಳಿದು ಅಂತ ಗೊತ್ತಾಗೋದಿಲ್ಲಪ್ಪ. ಅದರಿ ಕಟ್ಟಾಡ್ಕೋರಿ ಕಟ್ಟಾಡ್ಕೋರಿ. ನೀವು ಟಗಾರ್ಸಿ ಬರ್ರಿಪ್ಪ. ಅದರ ಈಗ ಸರ್ವೆ ಪರ್ವೆ ಮಾಡಿ ಎಲ್ಲಾ ನಮ್ ಜಾಗ ಎಲ್ಲಿ ಬರ್ತಂದ್ರ ನಾವ್ ರೋಡ್ ಮಾಡ್ಕೊಂಡ್ರ ವಿಚಾರ ಮಾಡತ್ತೀವಿ. ಆ ಬಾಜು ಹೊಲದಾಗ ಹೋದಾನ್ರಿ, ಆ ಬಾಜು ಹೊಲದಾಗ ಹೋದಾನ್ರಿ ಪಾಪ ಭಾರಿ ಕಿರಿಕಿರಿ ಹಂಗ್ರಿ. ಮಾದೇ ಎಲ್ಲಿ ಹೊಂಟಿಲಿ ಊರ್ಲಿಲ್ಲ ಹೋಗ್ತೀನ ಇಲ್ಲೇನ ಎಲ್ಲ ರಸ್ತೆನು ಬಾಳ ಹದಗೆಟ್ಟೈತಿ ಹೊಲದ. ಅಟ ಸರ್ವೇದಾರ ಕರ್ಸೀನಿ ಅದ್ ಸರ್ವೆ ಪರ್ವೆ ಮಾಡ್ಕೊಂಡು ಅದ್ ಏನ್ ನಮ್ದಟ್ ಎಲ್ಲಾ ಒತ್ತೈತಿ ಬಂದ್ಬಿಟ್ಟಾರ ಬಾಜು ಬಾಜುದಾರ. ಯಾರ ಹೊಲ್ದಾಗ ಸರ್ವೆ ಮಾಡತ್ತೀನಿ ಅದೇ ಅಣ್ಣ ತಳ ಮಟ್ಟಿ ಹೊಲ್ದಾಗ ಲೇ ನನ್ನ ಹೊಲ ಅಲ್ಲಿ ಅದ ನನ್ನ ಹೊಲ ನೀ ಯಾಕೆ ಸರ್ವೆ ಮಾಡ್ತಿ? ಅಲ್ಲಿ ಬಾಜುಕ್ ಅಪ್ಪ 1 ಎಕರೆ ಹಿಡಿದ್ನಲ್ಲ ಅದ್ರ ಒತ್ತಿ ಬಂದಾರ ಅಣ್ಣ. ಯಾವ ಲೇ ಲಂಗಡ ಇದ್ದಾಗ ಅವ್ನು ಸರ್ವೆ ಕರ್ಕೊಂಡ್ ಬಂದಿಯಲ್ಲ. ಏ ಪಾ ಇರ್ಲಿ ಬರ್ರಿ ಸರ ಸರ್ವೆ ನಿನ್ನ ಹೊಲ ಮಾಡ್ಕೊಲಿ ನನ್ನ ಹೊಲದಾಗಲ್ಲ. ಹಂಗ ಬಂದಾನ ನಾ ಯಾ ಸರ್ವೆ ಮಾಡವ ಲೇ ಲಂಗಡ ಗಿಡ ಕಾಣ್ದಾಗ ಗವ್ವಾಕ್ ಹೋಗ್ತಾರ ಹಿಂಗ. ಇರ್ಲಿ ಸರ ಕಾಲ್ ಬರ್ತಾನ ಬರ್ರಿ. ಅದೇ ನಿನ್ನ ಹೊಲ ನೀ ಸರ್ವೆ ಮಾಡ್ಕೋ ಮೊದ್ಲೇ ಇರ್ತಾರ ಮಣ್ಣು ಕೈ ತಳ್ಕ ವಸ್ತು ಗೊತ್ತಿಲ್ಲ. ಆಯ್ತಾಯ್ತಣ್ಣ ನಿಮ್ ಹೊಲ ಕಡೆ ನಮ್ಮ ತಮ್ಮ ಕಡೆ ವಿಚಾರ ಮಾಡ್ಸ್ಕೊಂಡ್ ಆಜು ಬಾಜು ಮಂದಿ ಜಗಳ ಹಿಂಗ ಮರ್ಯ ನಮ್ಗ ಅದಕ್ಕ ರಿಪೋರ್ಟ್ ಈಗೆಲ್ಲ ಮಾರಿ ಅಲ್ಲಿ ನಮ್ಮ ಏರಿ ಹೊಲಕ್ಕ ಹಿಡ್ಬೇಕಂತ ಬಾ ಮಾಡಿದ್ ನಾನು ಅಂದಂಗ ಊರ್ ಯಾದ್ರಿ? ನಮ್ಮೂರ ಬಗ್ಗುರು. ನಿಮ್ಮೂರ್ ಬಗ್ಗುರ್ರಿ? ನಿಮ್ಮೂರ ನಮ್ಮೂರ್ ಎಲ್ಲೇ ಮ್ಯಾಲ ಕಡೂರ್ ಬಗ್ಗೂರ್ ಮ್ಯಾಲ ಕಡೂರ್ರಿ ನಮ್ದು. ಅಡ್ರೆಸ್ ಏನಂತಾರಿ ನಿಮ್ಗಲ್ಲಿ? ನಮಗ ಬೇಕಣಿ ಬಚ್ಚಲ ಅಂತಾರ. ಬೇಕಣಿ ಬಚ್ಚಲ ಅಂತಾರನ್ರಿ? ಅದೇಂತದ್ರಿ ಅಡ್ರೆಸ್? ಅದ ನಿಮ್ಗೆಲ್ಲಾ ಗೊತ್ತಾಗಲ್ಲ. ನೀವು ಸರ್ವೆ ಮಾಡಕ್ ಬಂದಿರ್ತೇವಿ. ನೀವು ಯಾರ ಕಡೆ ಏನ್ ಅನಿಸ್ಕೊಳ್ಬಾರ್ದು ನಮಗ್. ಅನ್ಸ್ಕೊಂಡ್ಲ ನಮ್ಮ ಅಡ್ರೆಸ್ ಕೇಳಿ ಅಯ್ಯೋ ಸರ ಹೊಲ್ದಾಗ ತಗ್ ಪಗ್ ಮುಚ್ಚಾಕ್ ಬರ್ತೈತಿಲ್ವ ಮಾರ. ನಮ್ಮ ಅಡ್ರೆಸ್ ಏನ್ ಗೊತ್ತನ್ರಿ? ಏನ್ ನಿಮ್ಮ ಅಡ್ರೆಸ್? ಬಚ್ಚಲ್ ಪಾಣಿ ಕಿಡಿಕಿರಿ ನಮ್ದು. ಬಚ್ಚಲ್ ಪಾಣಿ ಕಿಡಿಕಿ ಅಂತಾರಲ್ರಿ ಅಲ್ಲಿ ಹಡೂರಾಗ ಕೇಳಿರ್ಬೋದ್ರಿ ನಾವು. ಬಚ್ಚಲ್ ಪಾಣಿ ಕಿಡಿಕಿ ಅಂದ್ರ ದೊಡ್ಡ ಮಂಟಿ ಅಂದ್ರಿ ನಮ್ದು. ಇಲ್ಲಿ ಬಂದ ಹೊಲದಾಗ ನಮ್ಮ ಅಪ್ಪ ಇಲ್ಲಿ ಹಿಡಿಬಾಡಿ ಹಿಡಂದ್ರಿ ಪನ. ನಿಮ್ ಮಂಟಂದವ್ರ ಎಲ್ಲಾರು ಹಿಂಗದಿರಿ ನಿಮ್ಮ? ಹಿಂಗದೇವಿ ಯಾವ ನೋಡ್ರಿ ಹೌದ್ರಿ ನೀವು. ಯಪ್ಪ ಇದ ಸರ್ವೆ ಗಿರ್ವೆ ಮಾಡೋದ ಇದ ಕರೆಕ್ಟ್ ಆಯ್ತು ಏ ನಮ್ ಹೊಲ್ದಾಗ ಮಾಡ್ಕೊಂತೀವಣ್ಣ ನೀ ಸುಮ್ಮನೆ ಮಾಡ. ನಮ್ ಬಾಜು ಹೊಲ್ದಾಗ ಸರ್ವೆ ಮಾಡತ್ತೇವಣ್ಣ. ಇಲ್ಲ ಅಣ್ಣ ಆಚಿ ಕಡೆ ಐತಿ ನಮ್ ಕಡೆ ಐತಿ ಮಾಡ್ರಿ ಹೋಗು ಅಣ್ಣ. ಏ ಅಣ್ಣ ಜಗಳ ಬೇಡ ಈ ಸದ್ಯ ಜಗಳ ಬೇಡ ಸುಮ್ಮನೆ ಇರ್ರಿ. ಏ ಮತ್ತ ಕಿರಿಕಿರಿ ಮಾಡ್ಕೊಂತ ನಮ್ಗ ಇಲ್ಲಿ ಏನೈತಲ್ರಿ ಗಳೆ ಹೊಡ್ಸ್ಯಾನ ಮಣ್ಣಿ ಒಂದಾಗಿರೋ ಕಲ್ ತಗೊಂಡಾರ. ಆಕ್ಚುಲಿ ಮರ ಐತಿ ಅವ್ನ್ ಕೇಳ್ಬಾರ್ದ್ರಿ ಅವಂಗ ಕೇಳ್ಬಾರ್ದ. ಇಲ್ಲಿ ಐತಿ ನಮ್ಮ ಹೊಲ ಅಣ್ಣ ಕೈಯಾರ ಬೀಳೆ ಸರ್ವೆ ಆಫೀಸರ್ ಗೌರ್ಮೆಂಟ್ ಸರ್ವೆ ಆಫೀಸರ್. ನಾನ್ ನಿಮ್ ಹಿಂದ್ ಬಂದ್ ಹೊಲ ಎಲ್ಲೈತ್ ನಮ್ಮದ್ ನೋಡಿ ನಾ ಅಳತಿ ಮಾಡಕಸ್ತ ನಿಮಗ. ಆತ್ ನಡ್ರಿ ಮುಂದ್ ಬನ್ನಿ ನಡ್ರಿ. ಐತಿ ಹಿಂಗ ಅದಕ್ಕ ಹೇಳ್ತೇನಪ್ಪ ನಾ ಪೊಲೀಸನ್ ಕರೆಸ್ಪ ಇಲ್ಲೆಲ್ಲಾ ಹೊಡತಾ ತಿಂದು ಏನೋ ಜಗಳ ಮಾಡ್ತಾರ ಅಂತ ಹೇಳ್ತೇವೆ. ಈಗ ಏನ್ ಮಾಡ್ತಿ ಬಂದ್ ಪಳ ಹೊಡ್ಯಾಂತಂದವ್ರ ಇಲ್ಲಿ ಬಿಡಿಸೋಳಾಕು ಯಾರೆಲ್ಲ ಮೊದ್ಲ ಏ ನೀವು ಸತ್ರ ನನ್ನ ಬರ್ತಾವದು ಇಲ್ಲಿ ನಿಂತಾನಲ್ರಿ ಅಲ್ಲಿ ಹಗ್ಗ ಹಚ್ಚುನ್ ಫಸ್ಟ್ ಹಗ್ಗ ಹಚ್ಚುನು ಏನ್ ನಿಂತಾನಲ್ರಿ ಇವತ್ತು ಆಯ್ತು ತೋರಿ ಅದ್ರ ನಾವು ಊರಿಗೆ ಮಿಕ್ಕ ನಿಂತೇವಿ ಸತ ಭಾಳ ಮಾಡಾಕತ್ತಾರ. ಇವಾಗ ಹಿಡ್ರಿ ನೀವು ಇಷ್ಟ ಐತಿರ ಒಂದ್ ಎಕರೆ ಇಲ್ಲಿದ ಇಲ್ಲಿ ನೋಡ್ರಿ ಈಗ ಹೇಳ್ತಾನಲ್ರಿ ಇಲ್ಲಿ ಮಠ ಐತಿರ ಜಕ್ಕೋ ಜಕ್ಕೋ ಇನ್ನೊಂದ್ ಸ್ವಲ್ಪ ಜಕ್ಕೋ ಅವೇನ್ ನಿಂತಾನಲ್ಲ ಅವ ಇಲ್ಲಿ ಮಠ ಬರ್ತೈತಿ. ಲೇ ಯಾರ ಹೊಲ್ದಾಗ ಅಳತಿ ನೀನ? ಅಣ್ಣ ಅಲ್ಲಿ ಈಗ ಗೌರ್ಮೆಂಟ್ ಸರ್ವೆ ಆಫೀಸರ್ ಬಂದಾರ ನಾ ಸುಮ್ಮಿತ್ ಬಿಡು ಮತ್ತೆ ಚಲೋ ಅಂಗುಲ ಮತ್ತಿದ ಸರಿಸಿ ಇವ ಯಾವ ನೀ ಸರಿ ಹೊಡ್ಯಾಕತ್ತಿ
ಹಾ ಇಲ್ಲೇ ಸರ್ವೆ ಮಾಡಕ್ ಬಂದಿಪ್ಪ ಅವ್ರವ್ರು ಹೊಡೆದಾಡ ಹತ್ಬಿಟ್ಟಾರ ಹೊಲ್ದವ್ರ ನಿಮ್ಮವ್ವ ಒಟ್ಟು ನೀ ಏನ ಮಾಡ ನಾನು ಒಟ್ಟು ಮದ್ವಿ ಮಾಡ್ಕೊ ನಿಮ್ಮಪ್ಪ ನಿಮ್ಮಪ್ಪ ನಂಗೆ ಹೊಡ್ಕೊಂಡ ಹೊಡ್ಕೊಂಡ್ರ ಆಗ ಮದ್ವಿ ಮಾಡ್ಕೊಂಡಾಗ ಮತ್ತೆ ಇದಕ್ಕೆ ಹೋಗಿ ಗವಾಕ್ ಹೋಗಿ ಮಸ್ತ್ ಬೀಜನ ಮಕ್ಕೊಂದ ಅಡ್ಡಾಡಿ ಗಾಳಿ ಬಕ್ಕೊಂದ ಆ ಯಾವ ಕಲರ್ ಡ್ರೆಸ್ ತಗೊಂಡಿ ಹೌದಾ ನಾನು ಅದೇ ಕಲರ್ ತಗೊಂಡೇನೆ ಅಯ್ಯೋ ಮಾರಾಯ ಈ ಸರ್ವೆ ಮಾಡಕ್ ಬಂದನಪ್ಪ ಅವ್ರ ಕುಸ್ತಿಗೆ ಬಿದ್ದಾರೆ ನಾ ಇಲ್ಲೇ ಬಾಜುಕ್ ಬಂದ್ ಕುಂತಾನಪ್ಪ ನಾನು ಹೊಡೆದ ಮಾಡುದ ಏನೋ ಸಾಯ್ಲೆಕ್ಕ ಕೈ ತಡಿಬೇಕು ನಾ ಇನ್ನ ನೀನ್ ಮದುವೆ ಮಾಡ್ಕೋಬೇಕ ಬರ್ತಾನ ಮಕ್ಕಳು ಎಂತ ನಾನು ಏಕೆ ಹೋಗ್ಯಾಳ ಹೋರಿ ನಾನೇ ಲವ್ ಮಾಡೋದು ಗೊತ್ತಾಗ್ಬೇಕು ಆಯ್ತು ನಾ ಬರ ಅಂತಾನೆ ಹೇಗ ಮಾತಾಡ್ಬೇಡ ಬರೋಣ ಬಂದ ಮದ್ವೆ ಆಗ್ಬಿಟ್ರು ಆಯ್ತು ಬೇಬಿ ತಡಿ ನೀವ್ ಯಾರಿಗೆ ಸರಿ ನಮ್ಮ ಹೊಲಕ್ಕೆ ನೀ ಯಾಕೆ ಬಂದಿಲ್ವ ₹5 ತರ್ಕೊಂಬ ಹೊಡ ₹5 ಕೊಡ್ತಾನ ₹5 ಕರ್ಕೊಂಬ ಹೊಡ್ಯಾದಾರ ಕಂಪ್ಲೇಂಟ್ ಕೊಡ್ತಾನೆ ನಿಮ್ ಇಬ್ಬರ ಮೇಲೆ ಎದಕ್ ರಾವಾಗಿವು ಬ್ಯಾಡ ಸುಮ್ಮಿರು ಮರಯ್ಯ 90 ಗೋವಾಮಾಲ ಈ ಹೊಲನ ನೀನ ಹೊಡ್ಕೋದು ನೀವ್ ಒತ್ತ ಅದನ್ನ ನಿಂಗ ಬಿಟ್ಟು ಕೊಡ್ತಾನೆ ಮತ್ತ ಅವಂಗ ₹500 ಕೊಡ್ಲಿಲ್ಲ ನಂಗೂ 90 ಹೊಡಸನ ಬದಮಾಸ್ಗೆ ಅಲ್ಲ ನಾವಿಬ್ರು ಅಣ್ಣತಮ್ಮರಿಗೆ ಜಗಳ ಹಚ್ತೀಯ ಅಲ್ಲೇ ನೀನು ಅಣ್ಣತಮ್ಮರಿಗೆ ಜಗಳ ಹಚ್ತೀಯ ಅವು ನಮ್ಮ ತಮ್ಮ ಕೇಳಿದ್ರೆ ಎಕರೆ ಹೊಳ ಬರೀತೀನೋ ಅವನ ಹೆಸರು ಮೇಲೆ ಮನೆ ಬಡ